ನಮಸ್ಕಾರ. ಸುಹಾಸಿನಿ ಕನ್ನಡ ವ್ಲಾಗ್ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಡಿಶ್ ವಾಷರ್ ಬಗ್ಗೆ. ನಾವು ಡಿಶ್ ವಾಷರ್ ಯಾವಾಗ ತಗೊಂಡಿದೀವಿ ಮತ್ತೆ ಡಿಶ್ ವಾಷರ್ ಹೇಗೆ ಯೂಸ್ ಮಾಡೋದು, ಅದರಲ್ಲಿ ಯಾವ ತರ ಪಾತ್ರೆಗಳನ್ನ ಲೋಡ್ ಮಾಡೋದು, ಹಾಗೆ ಯಾವ ತರದ ಪಾತ್ರೆಗಳನ್ನ ಇದಕ್ಕೆ ಹಾಕೋದು, ಹಾಕಿರುವಂತ ಪಾತ್ರೆ ಎಲ್ಲ ಎಷ್ಟರ ಮಟ್ಟಿಗೆ ಪಾತ್ರೆಗಳೆಲ್ಲ ಕ್ಲೀನ್ ಆಗ್ತವೆ. ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋ ಇದೆ. ನಾವು ಡಿಶ್ ವಾಷರ್ ತಗೊಂಡಿದ್ದು ಬಾಷ್ ಕಂಪನಿಯವ್ರದ್ದು. ಸುಮಾರು 2 ತಿಂಗಳಿಂದ ನಾನು ಈ ಡಿಶ್ ವಾಷರ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಪರ್ಸನಲಿ ನನಗೆ ಈ ಡಿಶ್ ವಾಷರ್ ತುಂಬಾನೇ ಇಷ್ಟ ಆಯ್ತು. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಡಿಶ್ ವಾಷರ್ ಹೇಗಿದೆ ಅಂತ ತೋರಿಸ್ತೀನಿ, ಮತ್ತೆ ಇದರಲ್ಲಿ ಪಾತ್ರೆ ಕೂಡ ಲೋಡ್ ಮಾಡಿ ತೋರಿಸ್ತೀನಿ. ಆಮೇಲೆ ಪಾತ್ರೆ ಎಷ್ಟು ಮಟ್ಟಿಗೆ ಕ್ಲೀನ್ ಆಗ್ತಾವ ಅದು ಕೂಡ ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಬಾಷ್ ಡಿಶ್ ವಾಷರ್ ಇದೆ. ಸೊ ಈ ತರ ಕೊಟ್ಟಿದ್ದಾರೆ. ಇದು ಓಪನ್ ಮಾಡೋಣ. ಸೊ ನೋಡಿ, ಓಪನ್ ಮಾಡಿದ್ಮೇಲೆ ಇದು ಈ ತರ ಕಾಣಿಸುತ್ತೆ. ಆಲ್ರೆಡಿ ಪಾತ್ರೆ ಎಲ್ಲ ವಾಶ್ ಆಗಿದಾವೆ. ಇದು ಬಂದು ಕೆಳಗಡೆ ಟ್ರಾಯ್ಲಿ ಇದೆ, ಹಾಗೆ ಇದು ಬಂದ್ಬಿಟ್ಟು ಫ್ರಂಟ್ ಟ್ರಾಯ್ಲಿ, ಅಂದ್ರೆ 2 ಟ್ರಾಯ್ಲಿ ಇರುತ್ತೆ. ಮೇಲ್ಗಡೆ ಟ್ರಾಯ್ಲಿಯಲ್ಲಿ ನಾನು ಚಿಕ್ಕದಾಗಿರೋ ಪಾತ್ರೆ ಎಲ್ಲ ಹಾಕಿದ್ದೀನಿ. ಚಿಕ್ಕದಾಗಿರೋದಂದ್ರೆ ಸಣ್ಣ ಸಣ್ಣ ಪ್ಲೇಟ್ಗಳು, ಗ್ಲಾಸ್, ಮಕ್ಕಳು ಲಂಚ್ ಬಾಕ್ಸ್ಗಳು, ಮತ್ತೆ ಈ ತರದ ಬೌಲ್ಸ್, ಹಾಗೆ ಸ್ಪೂನ್ ಇಡೋದಕ್ಕೆ ಕೂಡ ಈ ತರ ಹ್ಯಾಂಡಲ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಕಪ್ಸ್ ಇಡ್ಬೋದು, ಮತ್ತೆ ಸ್ಪೂನ್ಸ್ ಎಲ್ಲ ನೀವು ಈ ತರ ಹಾಕಿಡ್ಬೋದು. ಸೊ ಚಿಕ್ಕ ಇರೋ ಪಾತ್ರೆ ಎಲ್ಲ ಏನಿದೆ ಅದನ್ನ ನಾನು ಎಲ್ಲ ಫಸ್ಟ್ ಟ್ರೈಲಿಯಲ್ಲಿ ಲೋಡ್ ಮಾಡಿದ್ದೀನಿ. ನೋಡಿ ಈ ತರ. ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಇದನ್ನ ಯಾವ ತರ ಲೋಡ್ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ದೊಡ್ಡದಾಗಿರೋ ಟ್ರೈಲಿಯಲ್ಲಿ ನಾನು ದೊಡ್ಡದಾಗಿರೋ ಪಾತ್ರೆ ಅಂದ್ರೆ ತಟ್ಟೆಗಳು ಮತ್ತೆ ಈ ತರದ ಪಾತ್ರೆಗಳು ಇದೆಲ್ಲ ಕೆಳಗಡೆ ಟ್ರೈಲಿಯಲ್ಲಿ ಹಾಕೋದು. ಇವಾಗ ಪಾತ್ರೆ ಎಲ್ಲ ಎಷ್ಟು ಮಟ್ಟಿಗೆ ಕ್ಲೀನ್ ಆಗಿದ್ದಾವೆ ನೀವೇ ನೋಡಿ. ನೋಡಿ, ಪಾತ್ರೆ ಎಲ್ಲ ಫುಲ್ ವಾಶ್ ಮಾಡಿ ನಮ್ಗೆ ಡ್ರೈ ಮಾಡಿ ಕೊಡುತ್ತೆ ಇದು. ನೋಡಿ, ಎಲ್ಲಿ ಒಂಚೂರು ಕೂಡ ಎಲ್ಲಿ ಕಲಿ ಅಂತ ಇಲ್ಲ ನಿಮಗೆ. ಕಂಪ್ಲೀಟ್ ಪಾತ್ರೆಗಳೆಲ್ಲ ಕ್ಲೀನ್ ಆಗಿದಾವೆ. ನೋಡ್ತಾ ಇರ್ಬೋದು. ತಟ್ಟೆಗಳನ್ನ ತೋರಿಸ್ತೀನಿ ನಿಮ್ಗೆ. ನೋಡಿ, ತಟ್ಟೆಗಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದಾವೆ. ಹಾಗೆ ಲಂಚ್ ಬಾಕ್ಸ್ ಕೂಡ ತುಂಬಾನೇ ಚೆನ್ನಾಗಿ ಕ್ಲೀನ್ ಆಗ್ತವೆ. ನೀವು ಯಾವುದೇ ಪಾತ್ರೆಯನ್ನು ಚೆಕ್ ಮಾಡ್ಕೋಬಹುದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ, ನಾವು ಕೈಯಿಂದ ವಾಶ್ ಮಾಡಿದ್ರು ಕೂಡ ಈ ತರ ನಿಮಗೆ ಕ್ಲೀನ್ ಆಗಿ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಇದರಲ್ಲಿ ಕ್ಲೀನ್ ಆಗ್ತವೆ. ಲೋಟಗಳು ನೋಡಿ, ಎಲ್ಲ ಪಾತ್ರೆಗಳೆಲ್ಲ ನಿಮ್ಗೆ ಕಂಪ್ಲೀಟ್ ಕ್ಲೀನ್ ಮಾಡಿ ಡ್ರೈ ಮಾಡಿ ಕೊಡುತ್ತೆ ಇದು. ಡಿಶ್ ವಾಷರಲ್ಲಿ ಇರುವಂಥ ಪಾತ್ರೆ ಎಲ್ಲ ತೆಗೆದುಬಿಟ್ಟು ನಿಮಗೆ ಎಂಟಿ ಡಿಶ್ ವಾಷರ್ ಯಾವ ಥರ ಇದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಕೆಳಗಡೆ ಟ್ರಾಯ್ಲಿ ಇದೆ, ಹಾಗೆ ಇದು ಬಂದುಬಿಟ್ಟು ಮೇಲ್ಗಡೆ ಟ್ರಾಯ್ಲಿ ಇದೆ. ಮೇಲ್ಗಡೆ ಟ್ರಾಯ್ಲಿಯಲ್ಲಿ ಬಂದ್ಬಿಟ್ಟು ಚಿಕ್ಕದಾಗಿರೋ ಪಾತ್ರೆಗಳನ್ನ ಹಾಕೋಬೇಕು. ಮತ್ತೆ ಸ್ಪೂನ್ಸ್ ಇದೆಲ್ಲ ನೀವು ಈ ತರ ಇಲ್ಲಿ ಕೂಡ ಇಡ್ಬೋದು. ಬೇಕಂದ್ರೆ ಎಕ್ಸ್ಟ್ರಾ ಸ್ಪೂನ್ ಇಡೋದಕ್ಕೆ ನಿಮ್ಗೆ ಈ ತರದ್ದು ಎಕ್ಸ್ಟ್ರಾ ಬಾಸ್ಕೆಟ್ ಕೂಡ ಕೊಟ್ಟಿದ್ದಾರೆ, ಇದರಲ್ಲಿ ಹಾಕಿಡೋದು. ಇದನ್ನ ಬೇಕಾದ್ರೆ ಬಿಟ್ಟು ನೀವು ಈ ತರ ಎಲ್ಲಾದ್ರೂ ಇಟ್ಕೋಬಹುದು. ಅಕಸ್ಮಾತ್ ಪಾತ್ರೆಗಳು ಜಾಸ್ತಿ ಇದ್ದು ಇದು ಇಡೋದಕ್ಕೆ ಜಾಗ ಇಲ್ಲ ಅಂದ್ರೆ ಇದನ್ನ ನೀವು ಸ್ಕಿಪ್ ಕೂಡ ಮಾಡ್ಕೋಬಹುದು. ಇವಾಗ ಮೇಲ್ಗಡೆ ಟ್ರೈಲಿಯಲ್ಲಿ ಬಂದ್ಬಿಟ್ಟು ಚಿಕ್ಕದಾಗಿರೋ ಪ್ಲೇಟ್ಸ್, ಲೋಟಗಳು, ಲಂಚ್ ಬಾಕ್ಸ್ಗಳು ಆ ತರದೆಲ್ಲ ಇಲ್ಲಿ ಇಡಬೇಕು. ಮತ್ತೆ ಕೆಳಗಡೆ ಲೋಡಿಂಗ್ ಬಂದ್ಬಿಟ್ಟು ತಟ್ಟೆಗಳು ಮತ್ತೆ ದೊಡ್ಡ ದೊಡ್ಡ ಇರೋ ಪಾತ್ರೆ ಎಲ್ಲ ಲೋಡ್ ಮಾಡಬೇಕು. ಇದನ್ನ ನೀವು ಬೇಕಾದ್ರೆ ರಿಮೂವ್ ಕೂಡ ಮಾಡ್ಕೋಬಹುದು, ಇಲ್ಲಾಂದ್ರೆ ಹಾಗೆ ಕೂಡ ಇಟ್ಕೋಬಹುದು. ನೋಡಿ, ಇವಾಗ ಇಲ್ಲಿ ಕೆಳಗಡೆ ಒಂದು ಫ್ಯಾನ್ ಕೊಟ್ಟಿದ್ದಾರೆ, ಮತ್ತೆ ಮೇಲ್ಗಡೆ ಇಲ್ಲೊಂದು ಫ್ಯಾನ್ ಇದೆ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲೊಂದು ಫ್ಯಾನ್ ಇದೆ, ಮತ್ತೆ ಇಲ್ಲೊಂದು ಫ್ಯಾನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂದ್ಬಿಟ್ಟು ಫಿಲ್ಟರ್ ಇದೆ. ಇಲ್ಲಿ ಅಕಸ್ಮಾತ್ ನೀವು ಪಾತ್ರೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಲ್ಲ ಅಂದ್ರೆ ಅದರಲ್ಲಿ ಏನಾದ್ರೂ ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಈ ತರ ಏನಾದ್ರೂ ಇದ್ರೆ ಈ ಫಿಲ್ಟರ್ ಅಲ್ಲಿ ಹೋಗಿ ಸಿಕ್ಕಾಕೊಳ್ಳುತ್ತೆ. ಮತ್ತೆ ಇದು ಬಂದ್ಬಿಟ್ಟು ಸಾಲ್ಟ್, ಇದು ಸಾಲ್ಟ್ ಹಾಕೋದಿದೆ. ಹಾಗೆ ಇವು 2 ಫ್ಯಾನ್ಗೆ ಇಲ್ಲಿ ಹೋಲ್ಸ್ ಕೂಡ ಇದಾವೆ. ಸೊ ಈ ಹೋಲ್ಸ್ ಇಂದಾನೆ ಪ್ರೆಷರ್ ಇಂದ ವಾಟರ್ ಬರುತ್ತೆ, ಹಾಗಾಗಿ ಕ್ಲೀನ್ ಆಗ್ತವೆ. ಹಾಗೆ ಮೇಲ್ಗಡೆ ಕೂಡ ಫ್ಯಾನ್ ಇದೆ. ಪಾತ್ರೆಗಳನ್ನ ಈ ಫ್ಯಾನಿಗೆ ಟಚ್ ಆಗದೆ ರೀತಿ ನೋಡ್ಕೋಬೇಕು. ಮೇಲ್ಗಡೆ ಕೂಡ ಟಚ್ ಆಗಿರಬಾರ್ದು, ಮತ್ತೆ ಕೆಳಗಡೆ ಫ್ಯಾನಿಗೆ ಕೂಡ ಟಚ್ ಆಗಬಾರ್ದು. ಸೊ ಆ ತರ ನಾವು ಪಾತ್ರೆಗಳನ್ನ ಲೋಡ್ ಮಾಡ್ಕೋಬೇಕು.
ನೋಡಿ ಸಿಂಕಲ್ಲಿ ಇಷ್ಟೊಂದು ಪಾತ್ರೆಗಳಿದ್ದಾವೆ. ಡಿಶ್ ವಾಷರಲ್ಲಿ ಪಾತ್ರೆಗಳನ್ನು ಲೋಡ್ ಮಾಡೋಕ್ಕಿಂತ ಮುಂಚೆ ಮೊದಲು ಅದನ್ನು ಒಂದು ಸತಿ ನೀರಿಂದ ಚೆನ್ನಾಗಿ ತೊಳ್ಕೊಬೇಕು. ಆ ಪಾತ್ರೆಗಳಲ್ಲಿ ಯಾವುದೇ ರೀತಿಯ ಕಡ್ಡಿ ಆಗಿರ್ಬೋದು, ಅಕಸ್ಮಾತ್ ಅನ್ನದ ಅಗಳು, ಚಪಾತಿ ತುಕಡಿ ಆಗಿರ್ಬೋದು, ಈ ಥರದ್ದು ಯಾವುದೇ ಒಂದು ಅದರಲ್ಲಿ ಇರಬಾರ್ದು. ಎಲ್ಲ ಕೂಡ ನೀರಿಂದ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಅದಕ್ಕೆ ಲೋಡ್ ಮಾಡ್ಕೋಬೇಕು. ಅಕಸ್ಮಾತ್ ಇದ್ದರೆ ಅದನ್ನು ಹೋಗಿಬಿಟ್ಟು ಫಿಲ್ಟರಲ್ಲಿ ಸಿಕ್ಕಾಕೊಳ್ಳುತ್ತೆ. ಆವಾಗ ನಿಮಗೆ ಫಿಲ್ಟರ್ ವೀಕ್ಲಿ ಒಂದು ಸರ್ತಿ ಅಥವಾ ತಿಂಗಳಲ್ಲಿ 1-2 ಸರ್ತಿ ಆದರೂ ನೀವು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಮುಂಚೆನೇ ಪಾತ್ರೆ ಈ ಥರ ಕ್ಲೀನಾಗಿ ತೊಳೆದ್ಬಿಟ್ಟು ಅದಕ್ಕೆ ಲೋಡ್ ಮಾಡ್ಕೋತಾ ಇದ್ದೀನಿ. ನೀವು ಬ್ರೇಕ್ಫಾಸ್ಟ್ ಪಾತ್ರೆ ಮತ್ತು ಲಂಚ್ ಪಾತ್ರೆ ಎರಡೂ ಕೂಡ ಹಾಕೋಬೋದು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ನೀವು ಲಂಚ್ದು ಬೇರೆ, ರಾತ್ರಿ ಡಿನ್ನರ್ದು ಬೇರೆ ಮತ್ತು ಬ್ರೇಕ್ಫಾಸ್ಟ್ ಬೇರೆ, ಈ ಥರ 3 ಲೋಡಲ್ಲಿ ಕೂಡ ಈ ಪಾತ್ರೆಗಳನ್ನು ನೀವು ಹಾಕೋಬೋದು. ಸೊ ನಮ್ಮ ಮನೆಯಲ್ಲಿ ಸ್ವಲ್ಪ ಜನ ಇರೋದಕ್ಕೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ದು ಮತ್ತು ಮಧ್ಯಾಹ್ನ ಲಂಚ್ದು ಎರಡೂ ಕೂಡ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಪಾತ್ರೆಗಳು ತುಂಬಾ ಹಾರ್ಡಾಗಿದ್ದರೆ ಅಥವಾ ಹಾಲಿನ ಪಾತ್ರೆ ಆಗಿರ್ಬೋದು ಅಥವಾ ಟೀ ಮಾಡಿರೋದು ಪಾತ್ರೆ, ಈ ಥರ ಏನಾದರೂ ಇದ್ದರೆ ಅದನ್ನು ನೀವು ಸ್ವಲ್ಪ ಸ್ಕ್ರಬ್ಬರಿಂದ ಅದನ್ನು ಉಜ್ಜಿಬಿಟ್ಟು ಆಮೇಲೆ ಕ್ಲೀನ್ ಮಾಡಿಬಿಟ್ಟು ನೀವು ಅದನ್ನು ಹಾಕ್ಕೊಳ್ಳಿ. ನೋಡಿ ಸಿಂಕಲ್ಲಿ ಇರುವಂಥ ಪಾತ್ರೆಗಳೆಲ್ಲ ಕೂಡ ನಾನು ತೊಳೆದ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಇವಾಗ ಎಲ್ಲ ಪಾತ್ರೆಗಳು ಕೂಡ ಕ್ಲೀನ್ ಆಗಿದ್ದಾವೆ. ಸೊ ಬನ್ನಿ ಇವಾಗ ಡಿಶ್ ವಾಷರಲ್ಲಿ ಪಾತ್ರೆಗಳನ್ನು ಒಂದೊಂದಾಗಿ ಲೋಡ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಕೆಳಗಡೆ ಟ್ರೈಲಿನ ಫಿಲ್ ಮಾಡ್ತಾ ಇದ್ದೀನಿ. ಕೆಳಗಡೆ ಟ್ರೈಲಿಯಲ್ಲಿ ಇಡುವಂಥ ಪಾತ್ರೆಗಳು ಬಂದುಬಿಟ್ಟು ತಟ್ಟೆಗಳು, ಬೌಲ್ಗಳು, ದೊಡ್ಡ ದೊಡ್ಡ ಪಾತ್ರೆಗಳು, ಈ ಥರ ಏನಾದರೂ ಇದ್ದರೆ ಇದನ್ನು ಈ ಥರ ಇಟ್ಕೊಳ್ಳೋಣ. ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ಇಡ್ಲಿನ ಮಾಡಿದ್ದೆ. ಸೊ ಹಾಗಾಗಿ ಇಡ್ಲಿ ಪಾತ್ರೆಗಳು ಕೂಡ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಡಿಶ್ ವಾಷರಲ್ಲಿ ಪಾತ್ರೆಗಳನ್ನು ಲೋಡ್ ಮಾಡಬೇಕಾದ್ರೆ ನೀವು ತುಂಬ ಲೋ ಕ್ವಾಲಿಟಿ ಪಾತ್ರೆಗಳನ್ನು ಇದಕ್ಕೆ ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ಚೆನ್ನಾಗಿ ಕ್ವಾಲಿಟಿ ವೈಸ್ ಇರುವಂಥ ಪಾತ್ರೆಗಳನ್ನು ಮಾತ್ರ ಲೋಡ್ ಮಾಡಿ. ಹಾಗೆ ಇದಕ್ಕೆ ಯಾವ ಪಾತ್ರೆಗಳನ್ನು ಹಾಕ್ಕೋಬಾರ್ದು ಅಂತ ಹೇಳ್ತೀನಿ. ನೀವು ವುಡನ್ ಸ್ಪೂನ್ ಆಗಿರ್ಬೋದು, ನಾನ್ ಸ್ಟಿಕ್ ಪ್ಯಾನ್ ಮತ್ತು ಜರ್ಮನ್ ಪಾತ್ರೆಗಳು, ಕಬ್ಬಿಣ ಪಾತ್ರೆಗಳು, ಹಾಗೆ ಕುಕ್ಕರ್ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಇದಕ್ಕೆ ಡಿಶ್ ವಾಷರ್ಗೆ ಲೋಡ್ ಮಾಡೋಂಗಿಲ್ಲ. ಅಕಸ್ಮಾತ್ ನೀವು ಕುಕ್ಕರ್ ಹಾಕೋದಿದ್ರೆ ಒಂದು ಸತಿ ಅಥವಾ 1 ಅಥವಾ 2 ಸತಿ ಮಾತ್ರ ನೀವು ಅದನ್ನು ಹಾಕಿ, ನೀವು ಪದೇ ಪದೇ ಆ ಥರ ಪಾತ್ರೆಯನ್ನು ಹಾಕೋತ ಬಂದರೆ ಆ ಪಾತ್ರೆಗಳಿಗೆಲ್ಲ ಸಣ್ಣಾಗಿ ಹೋಲ್ಗಳು ಬೀಳುತ್ತೆ. ಸೊ ಹಾಗಾಗಿ ಆ ಥರದ ಪಾತ್ರೆಗಳನ್ನು ನೀವು ಇದಕ್ಕೆ ಯೂಸ್ ಮಾಡೋಂಗಿಲ್ಲ. ನೀವು ಕೈಯಿಂದ ಹಾಗೆ ತೊಳೆದ್ಬಿಡಿ. ಹಾಗೆ ವುಡನ್ ಸ್ಪೂನ್ ನೀವು ಅಕಸ್ಮಾತ್ ಹಾಕಿದ್ರೆ ಅದ್ರದ್ದು ಮೇಲ್ಗಡೆ ಕಲರ್ ಕೂಡ ಹೋಗ್ತಾ ಬರುತ್ತೆ. ಹಾಗೆ ನಾನ್ ಸ್ಟಿಕ್ ಪ್ಯಾನನ್ನು ನೀವು ಹಾಕಿದ್ರೆ ಅದ್ರದ್ದು ಮೇಲುಗಡೆ ಸ್ಕಿನ್ ಕೂಡ ಸ್ಲೋ ಆಗಿ ರಿಮೂವ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆ ಥರದ ಪಾತ್ರೆಗಳನ್ನು ನೀವು ಇದಕ್ಕೆ ಯೂಸ್ ಮಾಡಬೇಡಿ. ಅದು ಬಿಟ್ಟು ನೀವು ನಾರ್ಮಲ್ ಸ್ಟೀಲ್ ಪಾತ್ರೆಗಳು ಯಾವುದೇ ಒಂದು ಇರಲಿ ಅದನ್ನು ಹಾಕ್ಕೊಳ್ಳಿ. ಮತ್ತು ಒಳ್ಳೆ ಕ್ವಾಲಿಟಿ ಇರೋದು ಗ್ಲಾಸ್ ಬೌಲ್ಸ್ ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಇದು ತುಂಬ ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ. ಸೊ ಹಾಗಾಗಿ ಲೋ ಕ್ವಾಲಿಟಿ ಪಾತ್ರೆಗಳನ್ನು ಇದಕ್ಕೆ ಯೂಸ್ ಮಾಡೋಂಗಿಲ್ಲ. ಕೆಳಗಡೆ ಟ್ರಾಯ್ಲಿ ಎಲ್ಲ ಈ ಥರ ಕಂಪ್ಲೀಟ್ ಫುಲ್ ಮಾಡ್ಕೊಂಡಾದ್ಮೇಲೆ ಒಂದು ಸರ್ತಿ ಇದನ್ನು ಕ್ಲೋಸ್ ಮಾಡಿ ನೋಡಿ. ನೀವು ಏನಾದರೂ ಈ ಥರದ ಹ್ಯಾಂಡಲ್ ಇರೋದು ಪಾತ್ರೆಗಳನ್ನು ಇಟ್ಟಿದ್ರೆ ಅದನ್ನು ಕೆಳಗಡೆ ಫ್ಯಾನಿಗೆ ಟಚ್ ಆಗಿರಬಾರ್ದು. ಅಕಸ್ಮಾತ್ ಅದು ಟಚ್ ಆದರೆ ಮತ್ತೆ ರಿಪ್ಲೇಸ್ ಮಾಡ್ಕೊಂಡ್ಬಿಟ್ಟು ನೀವು ಅದನ್ನು ಇಟ್ಕೊಳ್ಳಿ. ನೀವು ಹಾಗೆ ಬಿಟ್ಟರೆ ಕೆಳಗಡೆ ಫ್ಯಾನ್ ಬಂದುಬಿಟ್ಟು ರೊಟೇಟ್ ಆಗ್ತಾ ಇರುತ್ತೆ. ಸೊ ಆವಾಗ ಅದು ಸ್ಟಕ್ ಆದರೆ ಅದು ಫ್ಯಾನ್ ಕರೆಕ್ಟಾಗಿ ರೊಟೇಟ್ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ಚೆಕ್ ಮಾಡ್ಕೊಳ್ಳಿ. ಇವಾಗ ಮೇಲ್ಗಡೆ ಟ್ರಾಲಿಯಲ್ಲಿ ನಾನು ಚಿಕ್ಕದಾಗಿರೋ ಎಲ್ಲ ಪಾತ್ರೆಗಳನ್ನು ಲೋಡ್ ಮಾಡ್ತಾಯಿದ್ದೀನಿ. ಒಂದು ಸೈಡ್ ನಾನು ಎಲ್ಲ ಗ್ಲಾಸ್ ಇಟ್ಟಿದ್ದೀನಿ ಮತ್ತು ಸೆಂಟ್ರಲ್ಲಿ ಸ್ಪೂನ್ಸ್ಗಳು ಮತ್ತು ಟೀ ಪ್ಯಾನ್ಸ್, ಹಾಗೆ ಸಣ್ಣ ಪ್ಲೇಟ್ಸ್, ಬೌಲ್ಸ್ ಈ ಥರದ್ದೆಲ್ಲ ಇಟ್ಕೊಳ್ಳಿ. ಅಕಸ್ಮಾತ್ ಪಾತ್ರೆಗಳು ತುಂಬ ಜಾಸ್ತಿ ಇದ್ದಾವೆ ಮತ್ತು ಕೆಳಗಡೆ ಟ್ರಾಲಿಯಲ್ಲಿ ಲೋಡ್ ಆಗ್ತಾ ಇಲ್ಲ ಅಂದಾಗ ನೀವು ಅದನ್ನು ರಿಪ್ಲೇಸ್ ಕೂಡ ಮಾಡ್ಕೋಬೋದು. ಅಂದರೆ ಕಡಿಮೆ ಹೈಟ್ ಇರೋ ಪಾತ್ರೆಗಳನ್ನು ಮೇಲೆ ಕೂಡ ಶಿಫ್ಟ್ ಮಾಡ್ಕೋಬೋದು. ಅಟ್ ಎ ಟೈಮ್ ಎಷ್ಟು ಪಾತ್ರೆಗಳನ್ನು ಹಿಡಿಸೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಕರೆಕ್ಟಾಗಿ ನೀಟಾಗಿ ನೀವು ಇದನ್ನು ಜೋಡಿಸ್ಕೊಂಡ್ರೆ ತುಂಬ ಪಾತ್ರೆಗಳನ್ನು ನೀವು ಇದಕ್ಕೆ ಹಾಕೋಬೋದು. ಕಡಿಮೆ ಫ್ಯಾಮಿಲಿ ಇದ್ದರೆ ನೀವು ಒಂದು ದಿವಸಕ್ಕೆ ಇಡೀ ಪಾತ್ರೆಗಳನ್ನು ಲೋಡ್ ಮಾಡ್ಕೋಬೋದು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ನೀವು 2 ಸರ್ತಿ ಅದನ್ನು ಲೋಡ್ ಮಾಡ್ಕೊಳ್ಳಿ. ನೋಡಿ ಕೆಳಗಡೆ ಟ್ರಾಲಿ ಕೂಡ ಕಂಪ್ಲೀಟ್ ಫುಲ್ ಆಗಿದೆ, ಮೇಲುಗಡೆದು ಕೂಡ ನಾನು ಕಂಪ್ಲೀಟ್ ಫುಲ್ ಮಾಡಿದ್ದೀನಿ. ಈ ಥರ ಕ್ಲೋಸ್ ಮಾಡಿದ್ಮೇಲೆ ನೀವು ಮೇಲುಗಡೆ ಫ್ಯಾನ್ ಕೂಡ ಚೆಕ್ ಮಾಡ್ಕೊಳ್ಳಿ, ಹಾಗೆ ಕೆಳಗಡೆ ಫ್ಯಾನ್ ಕೂಡ ಚೆಕ್ ಮಾಡ್ಕೊಳ್ಳಿ. ಎಲ್ಲಿ ಕೂಡ ಏನೂ ಟಚ್ ಆಗಿರಬಾರ್ದು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾವು ಇದಕ್ಕೆ ಲಿಕ್ವಿಡನ್ನು ಹಾಕ್ಕೊಳ್ಳೋಣ. ಲಿಕ್ವಿಡ್ ಸೆಕ್ಷನ್ ಬಂದು ಈ ಥರ ಇದೆ. ಈ ಸೆಕ್ಷನಲ್ಲಿ ನೀವು ಪೌಡರ್ ಮತ್ತು ಬಾರ್ಸನ್ನು ಹಾಕೋಬೋದು. ಮತ್ತು ಈ ಸೆಕ್ಷನ್ನಲ್ಲಿ ನಿಮಗೆ ಎಕ್ಸ್ಟ್ರಾ ಪಾತ್ರೆಗೆ ಶೈನ್ ಬೇಕಂದರೆ ಅದು
ಅದಕ್ಕೂ ಕೂಡ ಲಿಕ್ವಿಡ್ ಇರುತ್ತೆ, ಅದನ್ನು ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಬಾಷ್ ಅವ್ರದ್ದೇ ಲಿಕ್ವಿಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಲಿಕ್ವಿಡ್ ಬಂದುಬಿಟ್ಟು ನಿಮಗೆ ಪಾತ್ರೆಗಳು ಎಕ್ಸ್ಟ್ರಾ ಶೈನಾಗಿ ಬೇಕಂದರೆ ನೀವು ಈ ಲಿಕ್ವಿಡನ್ನು ಯೂಸ್ ಮಾಡ್ಕೋಬೋದು. ಆಲ್ರೆಡಿ ನಾನು ಈ ಲಿಕ್ವಿಡನ್ನು ಹಾಕಿದ್ದೀನಿ, ಸೊ ಇವಾಗ ಅದನ್ನು ಹಾಕ್ತಾ ಇಲ್ಲ. ಜಸ್ಟ್ ಬರೀ ನಾನು ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಪೌಡರ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಬಾರ್ಸ್ ಸಿಗುತ್ತೆ, ಬಾರ್ಸ್ ಆದರೂ ಯೂಸ್ ಮಾಡ್ಕೋಬೋದು. ಜಸ್ಟ್ ಬರೀ ನಾನು 2.5 ಟೀ ಸ್ಪೂನಷ್ಟು ಪೌಡರನ್ನು ಹಾಕಿಬಿಟ್ಟು ಇವಾಗ ಡಿಶ್ ವಾಷರನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಇವಾಗ ನೀವು ಸೆಟ್ಟಿಂಗ್ಸನ್ನು ಮಾಡ್ಕೋಬೇಕು. ಸೇಮ್ ನಮ್ಮದು ವಾಷಿಂಗ್ ಮಷಿನ್ಗೆ ಯಾವ ಥರ ಸೆಟ್ಟಿಂಗ್ಸ್ ಇರುತ್ತೆ ಇದಕ್ಕೂ ಕೂಡ ಅದೇ ಥರ ಸೆಟ್ಟಿಂಗ್ಸ್ ಇರುತ್ತೆ. ಸೊ ನಾನು ಇಲ್ಲಿ ನಾರ್ಮಲ್ ಈಕೋ ಇಡ್ತಾ ಇದ್ದೀನಿ. ಇದನ್ನು ಇಟ್ಬಿಟ್ಟು ಸ್ಟಾರ್ಟ್ ಬಟನನ್ನು ಪ್ರೆಸ್ ಮಾಡಿ ಇವಾಗ ಡಿಶ್ ವಾಷರ್ ಆನ್ ಆಗ್ತಾ ಇದೆ. ಇದು ಆಫ್ ಆದಮೇಲೆ ಇಮಿಡಿಯೇಟ್ಲಿ ನೀವು ಇದನ್ನು ಓಪನ್ ಮಾಡೋದಕ್ಕೆ ಹೋಗಬೇಡಿ. ಒಂದು 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ. 10 ನಿಮಿಷ ಆದ ನಂತರ ಓಪನ್ ಮಾಡಿ. ಯಾಕಂದರೆ ಪಾತ್ರೆಗಳತ್ತೆಲ್ಲ ತುಂಬ ಬಿಸಿ ನೀರಲ್ಲಿ ಇದು ವಾಶ್ ಮಾಡುತ್ತೆ. ಸೊ ಹಾಗಾಗಿ ನಿಮಗೆ ಪಾತ್ರೆಗಳು ಕೈಯಲ್ಲಿ ಹಿಡಿಯೋದಕ್ಕೆ ಕೂಡ ಆಗೋದಿಲ್ಲ, ಅಷ್ಟು ಬಿಸಿ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು 10 ನಿಮಿಷ ಬಿಟ್ಬಿಟ್ಟು ನೀವು ಡಿಶ್ ವಾಷರಲ್ಲಿ ಇರುವಂಥ ಪಾತ್ರೆಗಳನ್ನು ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳಿಬಿಟ್ಟು. ಕೈಯಿಂದ ವಾಶ್ ಮಾಡೋದಕ್ಕೆ ಆಗದೇ ಇರೋವಂಥ ಪಾತ್ರೆಗಳು ಇದು ತುಂಬಾ ಚೆನ್ನಾಗಿ ವಾಶ್ ಮಾಡುತ್ತೆ. ಸೊ ಹಾಗಾಗಿ ಇದು ಡಿಶ್ ವಾಷರ್ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯಿತು. ಸೊ ಡಿಶ್ ವಾಷರಲ್ಲಿ ನಾವು ಯಾವ್ಯಾವ ಪಾತ್ರೆಗಳನ್ನು ಹಾಕಿದ್ದೀವಿ ಎಲ್ಲ ಕೂಡ ನಾನು ಒಂದೊಂದಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿಬಿಟ್ಟು. ನಾವು ಹಾಕಿರೋವಂಥ ಪಾತ್ರೆ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ನಮಗೆ ಡ್ರೈ ಮಾಡಿ ಕೊಡುತ್ತೆ ಇದು. ಸೊ ನಾವು ನಾರ್ಮಲಿ ಪಾತ್ರೆ ತೊಳೆಯೋದಕ್ಕೆ ಮನೆಯಲ್ಲಿ ಕೆಲಸದವ್ರನ್ನ ಇಟ್ಕೋತೀವಿ. ಅವರು ದಿವಸಕ್ಕೆ ಒಂದು ಸರ್ತಿ ಬಂದುಬಿಟ್ಟು ನಮ್ಮ ಪಾತ್ರೆನ ಕ್ಲೀನ್ ಮಾಡಿಕೊಡ್ತಾರೆ. ಮತ್ತು ಉಳಿದಿರೋವಂಥ ಪಾತ್ರೆನ ನಾವೇ ಕ್ಲೀನ್ ಮಾಡ್ಕೋಬೇಕು. ಅದಕ್ಕಿಂತ ಬೆಸ್ಟ್ ನನಗೆ ಡಿಶ್ ವಾಷರ್ ಅಂತ ಅನ್ನಿಸ್ತು. ಯಾಕಂದರೆ ಏನೇ ಟೈಮ್ ನಾವು ಇದರಲ್ಲಿ ನಾವು ಪಾತ್ರೆಗಳನ್ನು ಲೋಡ್ ಮಾಡಿಬಿಟ್ಟು ನಾವೇ ವಾಶ್ ಮಾಡ್ಕೋಬೋದು. ಇದರಿಂದ ನಮ್ಮದು ಮನಿ ಕೂಡ ಸೇವ್ ಆಗುತ್ತೆ ಮತ್ತು ನಮ್ಮ ಟೈಮು ಕೂಡ ಸೇವ್ ಆಗುತ್ತೆ ಅಂತ ಅನ್ಕೋತಾ ಇವತ್ತಿನ ವಿಡಿಯೋನ ನಾನು ಇಡ್ಲಿಕ್ಕೆ ಏನು ಮಾಡ್ತಾ ಇದ್ದೀನಿ. ಐ ಹೋಪ್ ನಿಮ್ಗೆಲ್ಲರಿಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಸೋ ಮಚ್.